ರೋಹಿತ್ ಶರ್ಮಾ 100, ನಂದು ಇಂಡಿಯಾ 500. ನಂದು ಹೋದ್ರು ಪರವಾಗಿಲ್ಲ, ನಂದು ಪಾಕಿಸ್ತಾನ, ನಾನು ಇಂಡಿಯಾಕ್ಕೊಂದು ಸಪೋರ್ಟ್ ಮಾಡುದಿಲ್ಲ. ನಂದು 2000, ಏನಾದ್ರಾಗ್ಲಿ ಈ ಸತಿ ಇಂಡಿಯಾನೇ. ನಂದು 2000 ಹೋದ್ರು ಪರವಾಗಿಲ್ಲ, ನಾನು ಇಂಡಿಯಾಕ್ಕೊಂದು ಸಪೋರ್ಟ್ ಮಾಡುದಿಲ್ಲ. ಆ ಇಂಡಿಯಾದ ಅಭಿವೃದ್ಧಿ ಆಗುದಿಲ್ಲ, ನಂಗೆ ನನ್ನ ಹಣ ಬಂದ್ರೆ ಸಾಕು. ನಾವು ಯುವಕರು ಹೀಗೆ ಕೂತ್ಕೊಳ್ಬಾರ್ದು. ಹೌದು ಮಾರೆ, ನಮ್ಮನೆಯವರು ಬದುಕಲಿಕ್ಕೆ ಬೇಡಿಕ್ಕಿಲ್ಲ ಅಂತ ಹೀಗೆ ಮಾಡಿದ್ರೆ. ನಾ ಕಂಡ ಎರಡು ಘಟನೆ ನನ್ನ ಜೀವನದಲ್ಲಿ ಅರ್ಥವೇ ಆಗದ ಯುವ ಪೀಳಿಗೆಯ ಮನಸ್ಥಿತಿ. ನಿನ್ನ ತಾಯಿಯ ಗೌರವದ ಬಗ್ಗೆ ಅಥವಾ ಅವಳ ವಿರುದ್ಧ ಮಾತನಾಡಿದರೆ ನೀ ಸುಮ್ಮನಿರುವೆಯಾ? ಉತ್ತರ ಖಂಡಿತ ಇಲ್ಲ, ಏಕೆಂದರೆ ಅವಳು ನನ್ನ ತಾಯಿ. ಅದೇ ನಮ್ಮ ಭಾರತಾಂಬೆಯ ಗೌರವದ ಬಗ್ಗೆ ಅಥವಾ ಅವಳ ವಿರುದ್ಧ ಮಾತನಾಡಿದರೆ ಏಕೆ ಸುಮ್ಮನಿರುವೆ ಎಂಬ ನನಗೆ ಹಾಕಿರುವ ನನ್ನೊಳಗಿನ ಪ್ರಶ್ನೆ. ನಿನ್ನ ತಾಯಿಗೆ ಯಾರಾದರೂ ಕಲ್ಲೆಸೆದರೆ ಅಥವಾ ಹಾನಿ ಉಂಟು ಮಾಡಿದರೆ ನೀ ಸುಮ್ಮನಿರುವೆಯಾ? ಉತ್ತರ ಖಂಡಿತ ಇಲ್ಲ, ಏಕೆಂದರೆ ಅವಳು ನನ್ನ ತಾಯಿ. ಅದೇ ನಮ್ಮ ಭಾರತಾಂಬೆಗೆ ಕಲ್ಲೆಸೆದರೆ ಹಾನಿ ಉಂಟು ಮಾಡಿದರೆ ಏಕೆ ಸುಮ್ಮನಿರುವೆ ಎಂಬ ನನಗೆ ಹಾಕಿರುವ ನನ್ನೊಳಗಿನ ಪ್ರಶ್ನೆ. ಈ ಎರಡು ಪ್ರಶ್ನೆಗೆ ಇನ್ನೂ ಉತ್ತರ ದೊರಕಿಲ್ಲ. ಕಾರಣ, ಭಾರತಾಂಬೆಯನ್ನು ತಾಯಿ ಎಂದು ಪರಿಗಣಿಸೇ ಇಲ್ಲ. ಆದರೆ ಅರ್ಥಗೈದ ವಿಷಯ ಏನೆಂದರೆ, ಇನ್ನಾದರೂ ಬದಲಾಗುವೆ, ನನ್ನ ತಾಯಿಯ ಪರ ನಿಲ್ಲುವೆ. ಮನದಲ್ಲಿ ಪ್ರೀತಿ ಇದ್ದರೆ ಸಾಲದು, ಆ ಪ್ರೀತಿಯನ್ನು ತೋರ್ಪಡಿಸತಕ್ಕದ್ದು, ಇಂದಿನಿಂದ ಬದಲಾವಣೆ ಆಗತಕ್ಕದ್ದು. ಬದಲಾವಣೆ ನಮ್ಮಿಂದಲೇ ಹಾಗೂ ಬದಲಾವಣೆ ನಿಮ್ಮಿಂದಲೇ. ಇದರ ಅರ್ಥ ಯುವ ಪೀಳಿಗೆಯ ಪರಿವರ್ತನೆ. ಸಾಧ್ಯವಾದರೆ ಭಾರತಾಂಬೆಯನ್ನು ಪ್ರೀತಿಸು, ದ್ವೇಷಿಸಬೇಡ. ಅಪಾರ ಗೌರವವಿದ್ದರೆ ರಕ್ಷಿಸು, ಸಾಧ್ಯವಾದರೆ ಪ್ರಾಣ ನೀಡು. ಯೋಧನ ತರ ಒಂದೇ ಮಾತರ.